ನಿಮ್ಮ ಚಾನಲ್ನಲ್ಲಿ ಫಸ್ಟ್ ಟೈಮ್ ವೀಡಿಯೋಸ್ ನೋಡ್ತಿದ್ರೆ ವೀಡಿಯೋ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಈ ರೀತಿ ಮಾಡಿದರೆ ಮಾತ್ರ ನಾನು ಮುಂದೆ ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಸೊ ನೀವು ಯಾವುದೇ ವೀಡಿಯೋ ಮಿಸ್ ಆಗೋದಿಲ್ಲ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ ಅದರ ಅವಶ್ಯಕತೆ ಇಲ್ಲ. ಇಲ್ಲಿ ಇನ್ನೊಂದು ಎಕ್ಸಾಂಪಲ್ ಡೇಟಾ ಇದೆ ನೋಡಿ. ಇದು ಒಂದು ಕಂಪನಿಯ ಸೇಲ್ಸ್ ರಿಪೋರ್ಟ್ ಇದೆ. ಈ ಕಂಪನಿಯವರು ಏನು ಮಾಡ್ತಾರೆ ಅಂದರೆ ಎಲೆಕ್ಟ್ರಾನಿಕ್ಸ್ನ ಸೇಲ್ ಮಾಡ್ತಾರೆ. ಸೊ ಕಂಪನಿಯಲ್ಲಿ ಜ್ಯಾನ್ವರಿ ಮಂತ್ನಲ್ಲಿ ಜ್ಯಾನ್ವರಿ 2008ನಲ್ಲಿ ಆಗಿರುವಂಥ ಸೇಲ್ಸ್ ರಿಪೋರ್ಟ್ ಇಲ್ಲಿ ಕೊಟ್ಟಿದ್ದಾರೆ ನಮಗೆ. ಏನಿರುತ್ತೆ ಸೇಲ್ಸ್ ರಿಪೋರ್ಟ್ನಲ್ಲಿ ನೋಡಿ, ನಾನು ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ. ಆರ್ಡರ್ ಐ ಡಿ ಇದೆ, ಅಂದರೆ ಏನು, ಕಸ್ಟಮರ್ ಬಂದು ಆರ್ಡರ್ ಮಾಡಿರ್ತಾರೆ ಅಥವಾ ಪರ್ಚೇಸ್ ಮಾಡ್ತಾರೆ. ಸೊ ಆಗ ಪ್ರತಿಯೊಬ್ಬರಿಗೂ ಒಂದೊಂದು ಆರ್ಡರ್ ಐ ಡಿ ಅನ್ನೋದು ಕ್ರಿಯೇಟ್ ಆಗುತ್ತೆ. ಆ್ಯಂಡ್ ಕಸ್ಟಮರ್ ಐ ಡಿ ನೋಡೇ ಇರ್ತೀರ ನೀವು ಬಿಲ್ನಲ್ಲಿ, ಇದೆಲ್ಲ ಇರುತ್ತೆ. ಈ ಕಸ್ಟಮರ್ಗಳು ಈ ಬ್ರ್ಯಾಂಚ್ನ ಶಾಪ್ನಲ್ಲಿ ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದರು, ರೈಟ್. ಆ್ಯಂಡ್ ಈ ಪ್ರಾಡಕ್ಟ್ನ ಇವರಿಗೆ ಸೇಲ್ ಮಾಡಿದ್ದು ಯಾರು, ಆ ಸೇಲ್ಸ್ ಪರ್ಸನ್ನ ನೇಮ್ ಕೂಡ ಇಲ್ಲಿರುತ್ತೆ. ಆ್ಯಂಡ್ ಇವರು ಪರ್ಚೇಸ್ ಮಾಡಿದಂಥ ಪ್ರಾಡಕ್ಟ್ ಯಾವ ಕ್ಯಾಟಗರಿಗೆ ಬರುತ್ತೆ, ಯಾವಾಗ ಸೇಲ್ ಆಯಿತು, ಆ್ಯಂಡ್ ಯೂನಿಟ್ ಪ್ರೈಸ್ ಎಷ್ಟು, ಅಂದರೆ ಅವರು ಪರ್ಚೇಸ್ ಮಾಡಿದಂಥ ಪ್ರಾಡಕ್ಟ್ನ ಪ್ರತಿಯೊಂದು ಯೂನಿಟ್ನ ಪ್ರೈಸ್ ಎಷ್ಟು, ಒಂದಕ್ಕೆ ಎಷ್ಟು ಪ್ರೈಸ್, ಎಷ್ಟು ಕ್ವಾಂಟಿಟಿ ಪರ್ಚೇಸ್ ಮಾಡಿದ್ರು, ಟೋಟಲ್ ರೆವೆನ್ಯೂ ಎಷ್ಟು ಬಂತು, ಹಾಗೂ ಅವರು ಪೇಮೆಂಟ್ ಮಾಡಿದ್ದು ಕ್ಯಾಶ್ನಲ್ಲ ಕಾರ್ಡ್ನಲ್ಲ ಅನ್ನೋದು ಇಲ್ಲಿದೆ. ಸೊ ಪ್ರತಿಯೊಂದು ಸೇಲ್ಸ್ ಡಿಪಾರ್ಟ್ಮೆಂಟ್ ಕೂಡ ಯಾವುದೇ ಶಾಪ್ ಆಗಿರಲಿ ಈ ಒಂದು ಇನ್ಫಾರ್ಮೇಷನ್ನ ಅವರು ರೆಕಾರ್ಡ್ ಮಾಡಿಟ್ಕೊಂಡಿರ್ತಾರೆ. ಅದೇ ರೀತಿ ಒಂದು ಜಾನ್ವರಿ ಮಂತ್ದು ನಮ್ಮ ಹತ್ರ ಸೇಲ್ಸ್ ರಿಪೋರ್ಟ್ ಇದೆ. ತುಂಬ ರೆಕಾರ್ಡ್ಸ್ ಇರುತ್ತೆ, ನಾನೀಗ ಕೇವಲ ಒಂದು 30 ರೆಕಾರ್ಡ್ಸ್ನ ತೊಗೊಂಡಿದ್ದೀನಿ. ಇಷ್ಟು ದೊಡ್ಡದಾದಂತಹ ಡೇಟಾನ ನಾವು ಕಾಂಪ್ಯಾಕ್ಟ್ ಮಾಡಿ ನೋಡ್ಬೋದು. ಅಂದರೆ ಈಗ ಫಾರ್ ಎಕ್ಸಾಂಪಲ್, ಪ್ರತಿಯೊಬ್ಬ ಸೇಲ್ಸ್ ಪರ್ಸನ್ ಯಾರ್ಯಾರು ಎಷ್ಟೆಷ್ಟು ಸೇಲ್ ಮಾಡಿದ್ದಾರೆ ಅನ್ನೋದನ್ನ ತಿಳ್ಕೋಬೇಕು. ಯಾವ ಬ್ರ್ಯಾಂಚಲ್ಲಿ ಎಷ್ಟು ಸೇಲ್ ಆಯಿತು, ಎಷ್ಟು ಪ್ರಾಫಿಟ್ ಬಂತು ಅನ್ನೋದನ್ನ ನೋಡಬೇಕು. ಯಾವ ಕಸ್ಟಮರ್ ಏನು ಪರ್ಚೇಸ್ ಮಾಡಿದ್ದಾರೆ, ಸೊ ಈ ರೀತಿ ಇನ್ಫಾರ್ಮೇಷನ್ನ ನಾವು ಕಾಂಪ್ಯಾಕ್ಟ್ ಮಾಡಿ ನೋಡಬೇಕಂದ್ರೆ ನಮಗೆ ಪಿವಟ್ ಟೇಬಲ್ ಯೂಸ್ ಆಗೇ ಆಗುತ್ತೆ. ಸೊ ಗೊತ್ತಲ್ಲ, ಇನ್ಸರ್ಟ್ ಟ್ಯಾಬಿಗೆ ಹೋಗಿ ಪಿವಟ್ ಟೇಬಲ್ ಮೇಲೆ ಕ್ಲಿಕ್ ಮಾಡಿ ಪಿವಟ್ ಟೇಬಲ್ ತೊಗೊಳ್ಳಿ. ಆ್ಯಂಡ್ ಆಟೋಮೆಟಿಕ್ಕಾಗಿ ಅದೆಲ್ಲ ಡೇಟಾನ ಸೆಲೆಕ್ಟ್ ಮಾಡಿರುತ್ತೆ. ನೆನ್ಪಿಟ್ಕೊಳ್ಳಿ, ಎಲ್ಲೂ ಬ್ಲ್ಯಾಂಕ್ ರೋ ಅಥವಾ ಕಾಲಮ್ ಅಥವಾ ಸೆಲ್ ಇರಬಾರ್ದು. ನ್ಯೂ ವರ್ಕ್ಶೀಟ್ ಅಥವಾ ಎಕ್ಸಿಸ್ಟಿಂಗ್ ವರ್ಕ್ಶೀಟ್ ಯಾವುದಕ್ಕೆ, ನ್ಯೂ ವರ್ಕ್ಶೀಟ್ ಕೊಡಿ, ಓಕೆ ಕೊಡಿ. ಆ್ಯಂಡ್ ಇಲ್ಲಿ ಬಂದಿದೆ, ರೈಟ್. ಸೊ ಹೊರಗಡೆ ಕ್ಲಿಕ್ ಮಾಡಿದರೆ ಈ ಟೇಬಲಿಂದ ಈ ಒಂದು ಫೀಲ್ಡ್ ಲಿಸ್ಟ್ ಕಾಣಿಸೋದಿಲ್ಲ. ಈ ಪಿವಟ್ ಟೇಬಲ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದರೆ ಮಾತ್ರ ಈ ಫೀಲ್ಡ್ ಲಿಸ್ಟ್ ಡಿಸ್ಪ್ಲೇ ಆಗುತ್ತೆ, ರೈಟ್. ಸೊ ನಮ್ಮ ಟೇಬಲ್ನಲ್ಲಿ ಯಾವ್ಯಾವ ಕಾಲಮ್ಸ್ ಇತ್ತು ಆ ಕಾಲಮ್ಗಳು ಅಥವಾ ಫೀಲ್ಡ್ಗಳು ಇಲ್ಲಿ ಡಿಸ್ಪ್ಲೇ ಆಗುತ್ತೆ, ರೈಟ್. ಸೊ ಈಗ ನಾನೇನು ಮಾಡ್ತೀನಿ ಅಂದರೆ ಬ್ರ್ಯಾಂಚ್ ವೈಸ್ ಸೇಲ್ಸ್ ಎಷ್ಟಾಗಿದೆ ಚೆಕ್ ಮಾಡಬೇಕು. ಆಗ ನಾನೇನು ಮಾಡ್ತೀನಿ, ಈ ಬ್ರ್ಯಾಂಚ್ನ ಡ್ರ್ಯಾಗ್ ಮಾಡ್ಕೊಂಬಂದು ರೋ ಒಳಗಡೆ ಬಿಡ್ತೀನಿ. ಸೊ ನೋಡಿ ಎಷ್ಟು ಬ್ರ್ಯಾಂಚ್ ಇದೆ, ಬ್ಯಾಂಗ್ಳೂರ್, ಬಳ್ಳಾರಿ, ಮೈಸೂರು, ತುಮಕೂರು, 4 ಬ್ರ್ಯಾಂಚಸ್ ಇದೆ. ನೀವು ಇದನ್ನು ಫಿಲ್ಟರ್ ಮಾಡಿ ಕೂಡ ನೋಡ್ಬೋದು, ರೈಟ್. ಓಕೆ, ಸೊ ಎಷ್ಟೆಷ್ಟು ಸೇಲ್ಸ್ ಆಗಿದೆ, ರೆವೆನ್ಯೂ ಎಷ್ಟು ಬಂತು, ರೆವೆನ್ಯೂ ಅಂದರೆ ಎಷ್ಟು ಟರ್ನ್ ಓವರ್ ಆಗಿದೆ ಆ ಮಂತಲ್ಲಿ ಅನ್ನೋದು. ಸೊ ಅದನ್ನು ಡ್ರ್ಯಾಗ್ ಮಾಡಿ ನಾನು ವ್ಯಾಲ್ಯೂಸ್ ಪ್ಲೇಸಲ್ಲಿ ಹಾಕ್ತೀನಿ. ಸೊ ನೋಡಿ ಎಷ್ಟು ಬಂತು, ಸೊ ಬ್ಯಾಂಗ್ಳೂರಿನಲ್ಲಿ 291,000 ಅಷ್ಟು ಸೇಲ್ಸ್ ಆಗಿದೆ, ಬಳ್ಳಾರಿನಲ್ಲಿ ಇಷ್ಟು ಸೇಲ್, ಮೈಸೂರಿನಲ್ಲಿ ಇಷ್ಟು, ತುಮಕೂರಿನಲ್ಲಿ ಇಷ್ಟು ಸೇಲ್ಸ್ ಆಗಿದೆ. ಸೊ ಟೋಟಲ್ ಸೇಲ್ಸ್ ಎಷ್ಟಾಗಿದೆ ಗ್ರ್ಯಾಂಡ್ ಟೋಟಲ್ನಲ್ಲಿ ನೋಡಿ, 783,000 ಸೇಲ್ಸ್ ಆಗಿದೆ. ಗೊತ್ತಾಗ್ತಿದೆಯಲ್ಲ ಹೇಗೆ ಇದು ನಮಗೆ ಬಂತು ಅಂತ. ಇದನ್ನು ನಾವೇನು ಮಾಡ್ಬೋದು ಅಂದರೆ ಇನ್ಕ್ರೀಸಿಂಗ್ ಆರ್ಡರ್ನಲ್ಲೂ ಕೂಡ ಡಿಸ್ಪ್ಲೇ ಮಾಡ್ಬೋದು. ಅಂದರೆ ಸ್ಮಾಲೆಸ್ಟಿಂದ ಬಿಗ್ಗೆಸ್ಟ್ ಕೂಡ ನೋಡ್ಬೋದು ಅಥವಾ ಬಿಗ್ಗೆಸ್ಟಿಂದ ಸ್ಮಾಲೆಸ್ಟ್ ನೋಡ್ಬೋದು. ಅದನ್ನು ಮಾಡಬೇಕು ಅಂದರೆ ಆ ಅಷ್ಟು ಡೇಟಾನ ಸೆಲೆಕ್ಟ್ ಮಾಡಿ, ಇಷ್ಟೇ, ಮಧ್ಯದಲ್ಲಿರೋ ಡೇಟಾನ ಸೆಲೆಕ್ಟ್ ಮಾಡಿ. ಸೊ ಇಲ್ಲಿರುತ್ತೆ ನೋಡಿ A to Z ಅಂತ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಏನಾಗುತ್ತೆ, ಸ್ಮಾಲೆಸ್ಟ್ ವ್ಯಾಲ್ಯೂಯಿಂದ ಬಿಗ್ಗೆಸ್ಟ್ ವ್ಯಾಲ್ಯೂ ತೋರಿಸುತ್ತೆ. ಅಂದರೆ A to Z ಅಂತ ಕೊಟ್ಟರೆ ಅದೇ ಆರ್ಡರ್ನಲ್ಲಿ ತೋರಿಸುತ್ತೆ. Z to A ಕೊಟ್ಟರೆ ಏನಾಗುತ್ತೆ, ಬಿಗ್ಗೆಸ್ಟಿಂದ ಸ್ಮಾಲೆಸ್ಟ್ ತೋರಿಸುತ್ತೆ. ಈ ರೀತಿನೂ ನೀವು ನೋಡ್ಬೋದು. ಆ್ಯಂಡ್ ಈಗ ನಮಗೆ ಡೇಟ್ ವೈಸ್ ನೋಡಬೇಕು, ಈ ಬ್ರ್ಯಾಂಚ್ಗಳಲ್ಲಿ ಯಾವ್ಯಾವ ಡೇಟ್ಗೆ ಎಷ್ಟೆಷ್ಟು ಸೇಲ್ಸ್ ಆಯಿತು ನೋಡಬೇಕು. ಬಟ್ ಡೇಟ್ ಕಾಲಮ್ಸಲ್ಲಿ ಬೇಕು ನನಗೀಗ. ಆವಾಗ ನಾನೇನು ಮಾಡ್ತೀನಿ, ಇಲ್ಲಿ ನೋಡಿ ಎಲ್ಲಿದೆ ಡೇಟ್ ಆಫ್ ಸೇಲ್ ಇದೆ. ಈ ಡೇಟ್ ಆಫ್ ಸೇಲ್ನ ಡ್ರ್ಯಾಗ್ ಮಾಡಿ ಕಾಲಮ್ ಲೇಬಲ್ಸ್ ಒಳಗಡೆ ಹಾಕ್ತೀನಿ. ಆ್ಯಂಡ್ ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ, ಇದು ಫಸ್ಟ್ ಜ್ಯಾನ್ವರಿನಲ್ಲಿ ಬ್ಯಾಂಗ್ಳೂರಿನಲ್ಲಿ ಎಷ್ಟು ಸೇಲ್ ಆಯಿತು, ಮೈಸೂರಿನಲ್ಲಿ ಎಷ್ಟಾಯಿತು, ಬಳ್ಳಾರಿ ತುಮಕೂರಿನಲ್ಲಿ ಏನೂ ಆಗಿಲ್ಲ. ಇದು 2nd January, 3rd January, 4th, 5th, 6th, 8th January, 10th January, ಅಂದರೆ ಅಲ್ಲಿ ಯಾವ ಡೇಟ್ ಇಲ್ಲ ಅಂದರೆ ಆ ಡೇಟಲ್ಲಿ ಯಾವುದು ಸೇಲ್ಸ್ ಆಗಿಲ್ಲ ಅಂತ ಅಷ್ಟೇ. 15, 16 ಗೊತ್ತಾಗ್ತಿದೆಯಲ್ಲ. ಆ್ಯಂಡ್ ಗ್ರ್ಯಾಂಡ್ ಟೋಟಲ್, ಸೊ ನೋಡಿ ಎಷ್ಟು ಈಸಿ ಆಗಿದೆ. ಬೇಡ ಅಂದರೆ ನೀವು ಇದನ್ನು ರಿಮೂವ್ ಮಾಡಿ. ಬ್ರ್ಯಾಂಚ್ ಕೂಡ ಬೇಡ ಅಂದರೆ ರಿಮೂವ್ ಮಾಡ್ತೀನಿ. ಇದು ಬೇಡ ಅಂದರೆ ರಿಮೂವ್ ಮಾಡಿ, ರೈಟ್. ಈಗ ನಾನೇನು ಮಾಡ್ತೀನಿ, ಯಾವ್ಯಾವ ಕಸ್ಟಮರ್ ಏನೇನು ಪರ್ಚೇಸ್ ಮಾಡಿದ್ದಾರೆ ನೋಡಬೇಕು. ಸೊ ನಾನಾಗ ಏನು ಮಾಡ್ತೀನಿ, ಇಲ್ಲಿ ಕಸ್ಟಮರ್ ನೇಮ್ನ ತೊಗೊಂಡು ಬಂದು ರೋಲ್ ಹಾಕ್ತೀನಿ. ಸೊ ಇಷ್ಟು ಜನ ಕಸ್ಟಮರ್ ಇದ್ದಾರೆ. ಪ್ರಾಡಕ್ಟ್ ನೇಮ್ನ ತೊಗೊಂಡು ಬಂದು ವ್ಯಾಲ್ಯೂಸಲ್ಲಿ ಹಾಕ್ತೀನಿ.
ಯಾಕೆ ಈ ಥರ ಒನ್ ಅಂತ ಬಂದಿದೆ, ಪ್ರಾಡಕ್ಟ್ ನೇಮ್ ಯಾಕೆ ಇಲ್ಲಿ ತೋರಿಸ್ತಿಲ್ಲ? ಯಾಕೆ ಅಂದರೆ ವ್ಯಾಲ್ಯೂಸಲ್ಲಿ ಹಾಕುವಂತಹ ಡೇಟಾ ನಂಬರ್ಸ್ ಆಗಿರಬೇಕು, ನಾನು ಆಗಲೇ ಹೇಳಿದೆ ನಿಮಗೆ. ಸೊ ಪ್ರಾಡಕ್ಟ್ ನೇಮಲ್ಲಿ ಏನಿದೆ ನೋಡಿ, ಎಲ್ಲಿದೆ ಪ್ರಾಡಕ್ಟ್ ನೇಮ್? ಇದು ನಂಬರ್ಸ್ ಅಲ್ಲ ಅಲ್ವಾ, ಡೇಟಾ, ಯಾವ ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ದಾರೆ ಅನ್ನೋ ಡೇಟಾ ಇಲ್ಲಿದೆ, ಆದ್ದರಿಂದ ಈ ಡೇಟಾ ಅಲ್ಲಿ ಡಿಸ್ಪ್ಲೇ ಆಗಲ್ಲ. ಓಕೆ, ಸೊ ಆದ್ದರಿಂದ ನಿಮಗಿಲ್ಲಿ ಒನ್ ಅಂತ ತೋರಿಸಿ, ಅದರಿಂದ ಇದು ಅಪ್ರೋಪ್ರಿಯೇಟ್ ಅಲ್ಲ. ಇದನ್ನು ತೊಗೊಂಡು ಬಂದು ನಾನೇನು ಮಾಡಬೇಕು, ರೋ ಕೆಳಗಡೆ ಬಿಡಬೇಕು. ಸೊ ಆಗ ತೋರಿಸುತ್ತೆ ಯಾವ ಕಸ್ಟಮರ್ ಯಾವ ಒಂದು ಐಟಮ್ ಪರ್ಚೇಸ್ ಮಾಡಿದ್ದಾರೆ ಅಂತ, ಗೊತ್ತಾಯ್ತಲ್ಲ. ಸೊ ಎಷ್ಟು ಪೇ ಮಾಡಿದ್ದಾರೆ ಅನ್ನೋದು ನೋಡಬೇಕಂದ್ರೆ ಟೋಟಲ್ ರೆವೆನ್ಯೂ ಕಡೆ ಹಾಕಿ, ಸೊ ತೋರಿಸುತ್ತೆ. ರೈಟ್, ಈಗ ನಾನು ಏನು ಮಾಡ್ತೀನಿ, ಕಸ್ಟಮರ್ ನೇಮ್ನ ಪ್ರಾಡಕ್ಟ್ ನೇಮ್ನ ಕೆಳಗಡೆ ಹಾಕ್ತೀನಿ. ನೋಡಿ, ಪ್ರಾಡಕ್ಟ್ ನೇಮ್ ಮೇಲಿರುತ್ತೆ, ಕಸ್ಟಮರ್ ನೇಮ್ ಕೆಳಗಡೆ ಬರುತ್ತೆ. ಅಂದರೆ ಸೇಮ್ ಪ್ರಾಡಕ್ಟು ಬೇರೆ ಬೇರೆ ಕಸ್ಟಮರ್ ಪರ್ಚೇಸ್ ಮಾಡಿದರೆ ಅವ್ರ ಇನ್ಫಾರ್ಮೇಷನ್ ಈ ರೀತಿ ತೋರಿಸುತ್ತೆ. ನೋಡಿ, ಇಲ್ಲಿ BPL 1 ton 3 star ಅನ್ನೋದಿದೆ, ಅದು ಇಬ್ಬರು ಪರ್ಚೇಸ್ ಮಾಡಿದ್ದಾರೆ. ರೈಟ್, ಇಲ್ಲಿ ನೋಡಿ, Redmi 4 ಅನ್ನೋ ಫೋನ್ 3 ಜನ ಪರ್ಚೇಸ್ ಮಾಡಿದ್ದಾರೆ, ಗೊತ್ತಾಯ್ತಲ್ಲ. ಈಗ ಯಾವ್ಯಾವ ಪ್ರಾಡಕ್ಟ್ ಎಷ್ಟೆಷ್ಟು ಸೇಲ್ ಆಗಿದೆ ನೋಡೋಣ. ಈ ಪ್ರಾಡಕ್ಟ್ ನೇಮ್ ಇರಲಿ, ಕಸ್ಟಮರ್ ನೇಮ್ನ ನಾನು ರಿಮೂವ್ ಮಾಡ್ತೀನಿ. ನೋಡಿ, ಬಂತು ಇಲ್ಲಿ. ಸೊ ಈ ಒಂದು ಐಟಮ್ಗಳು ಎಷ್ಟೆಷ್ಟು ಸೇಲ್ ಆಗಿದೆ ಅನ್ನೋದು ಗೊತ್ತಾಗಬೇಕು. ಆಗ ನಾನೇನು ಮಾಡ್ತೀನಿ ಅಂದರೆ, ಪ್ರಾಡಕ್ಟ್ ನೇಮ್ನ ಅಗೇನ್ ವ್ಯಾಲ್ಯೂಸ್ ಒಳಗಡೆ ತೊಗೊಂಡು ಹೋಗ್ಬಿಡ್ತೀನಿ. ಸೊ ನೋಡಿ, ಇಲ್ಲೇನಾಯಿತು, ಪ್ರಾಡಕ್ಟ್ ನೇಮ್ ರೋ ಅಲ್ಲೂ ಇದೆ, ವ್ಯಾಲ್ಯೂಸ್ನಲ್ಲೂ ಪ್ರಾಡಕ್ಟ್ ನೇಮ್ಸ್ ತಂದೆ. ಸೊ ಇಲ್ಲಿ ಏನಾಯ್ತು, ಇದು ಕೌಂಟ್ ಆಫ್ ಪ್ರಾಡಕ್ಟ್ ಆಯಿತು, ಪ್ರಾಡಕ್ಟ್ ನೇಮ್ಗಳ ಕೌಂಟ್ ಸಿಕ್ತು. ಅಂದರೆ BPL ಅನ್ನೋದು 2 ಸೇಲ್ ಆಗಿದೆ, ಗೋದ್ರೇಜ್ ಅನ್ನೋದು 1 ಸೇಲ್ ಆಗಿದೆ, ಗೋದ್ರೇಜ್ 6.4K 6.4 KG ಅನ್ನೋದು 1 ಸೇಲ್ ಆಗಿದೆ. ಇಲ್ಲಿ ಕ್ವಾಂಟಿಟಿ ಬಂದಿದೆ ಎಷ್ಟೆಷ್ಟು ಸೇಲ್ ಆಗಿದೆ ಅಂತ. ರೈಟ್, ಸೊ ಬೇಡ ಅಂದರೆ ಇದನ್ನು ನಾನೇನು ಮಾಡ್ತೀನಿ, ರಿಮೂವ್ ಮಾಡ್ತೀನಿ, ಇದು ಕೂಡ ರಿಮೂವ್ ಮಾಡ್ತೀನಿ. ಈಗ ಏನು ಮಾಡೋಣ, ಯಾವ ಸೇಲ್ಸ್ ಪರ್ಸನ್ ಎಷ್ಟೆಷ್ಟು ಸೇಲ್ ಮಾಡಿದ್ದಾನೆ ನೋಡೋಣ. ಸೊ ಸೇಲ್ಸ್ ಪರ್ಸನ್ನ ತೊಗೊಂಡು ಬಂದಿಲ್ಲ ಹಾಕ್ತೀನಿ, ಆ್ಯಂಡ್ ಟೋಟಲ್ ರೆವೆನ್ಯೂನ ವ್ಯಾಲ್ಯೂಸಲ್ಲಿ ಹಾಕ್ತೀನಿ. ಸೊ ನೋಡಿ, ಆನಂದ್, ಅರವಿಂದ್, ಧನುಷ್, ಧೀರಜ್, ಜೀವನ್, ರಾಜೀವ್, ಸಂತೋಷ್, ವಿಜಯ್, ಇವರೆಲ್ಲ ಸೇಲ್ಸ್ ಪರ್ಸನ್ಗಳು, ಇವರೆಲ್ಲ ಇಷ್ಟಿಷ್ಟು ಸೇಲ್ಸ್ನ ಮಾಡಿದ್ದಾರೆ. ಇವರ ಸೇಲ್ಸ್ನ ನಾನೇನಾದರೂ ಇನ್ಕ್ರೀಸಿಂಗ್ ಆರ್ಡರ್ನ ನೋಡಬೇಕಂದ್ರೆ ಸೆಲೆಕ್ಟ್ ಮಾಡ್ಕೊಂಡು ಆಪ್ಷನಲ್ಲಿ ಹೋಗಿ A to Z ಕೊಡಿ. ಸೊ ನೋಡಿ, ಧೀರಜ್ ಅನ್ನೋರು ಕಡಿಮೆ ಸೇಲ್ ಮಾಡಿದ್ದಾರೆ, ವಿಜಯ್ ಅನ್ನೋರು ಹೈಯೆಸ್ಟ್ ಸೇಲ್ ಮಾಡಿದ್ದಾರೆ. ಸೊ ಗೊತ್ತಾಗ್ತಿದೆಯಲ್ಲ ಹೇಗೆ ನಾವು ನೋಡ್ತಾ ಇದ್ದೀವಂತ. ಓಕೆ, ಯಾವ್ಯಾವ ಡೇಟ್ಗೆ ಇವ್ರು ಮಾಡಿದ್ದಾರೆ ಅನ್ನೋದು ನೋಡಬೇಕು ಅಂದರೆ, ನಾನೇನು ಮಾಡಬೇಕು, ಇಲ್ಲಿ ಡೇಟ್ ಆಫ್ ಸೇಲ್ ಇದೆಯಲ್ಲ, ಅದನ್ನು ಕಾಲಮಲ್ಲಿ ತಂದುಬಿಡಬೇಕು. ಸೊ ನೋಡಿ, ಯಾವ್ಯಾವ ಡೇಟ್ಗೆ ಯಾರ್ಯಾರು ಸೇಲ್ ಮಾಡಿದ್ದಾರೆ ಅನ್ನೋದು ಇಲ್ಲಿ ಸಿಗ್ತಾ ಇದೆ ನಮಗೆ. ಯಾವ್ಯಾವ ಕಸ್ಟಮರ್ಗೆ ಸೇಲ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗಬೇಕು. ನಾನೇನು ಮಾಡ್ತೀನಿ, ಕಸ್ಟಮರ್ ನೇಮ್ನ ತೊಗೊಂಡು ಬರ್ತೀನಿ, ಇಲ್ಲಿ ಕಸ್ಟಮರ್ ನೇಮ್ನ ಸೇಲ್ಸ್ ಪರ್ಸನ್ ಕೆಳಗಡೆ ಹಾಕ್ತೀನಿ. ಆಗ ನೋಡಿ, ಧೀರಜ್ ಅನ್ನೋರು ಈ 3 ಜನ ಕಸ್ಟಮರ್ಗೆ ಸೇಲ್ ಮಾಡಿದ್ದಾರೆ. ಅದೇ ರೀತಿ ವಿಜಯ್ ಅನ್ನೋರು ನೋಡಿ ಎಷ್ಟು ಜನಕ್ಕೆ ಸೇಲ್ ಮಾಡಿದ್ದಾರೆ. ರೈಟ್, ಬ್ರ್ಯಾಂಚ್ನ ಕೂಡ ಹಾಕ್ಬೋದು, ಸೇಲ್ಸ್ ಪರ್ಸನ್ನ ಕೆಳಗಡೆ ಹಾಕ್ಬೋದು, ಯಾವ ಬ್ರ್ಯಾಂಚ್ನಲ್ಲಿ ಯಾವ ಸೇಲ್ಸ್ ಪರ್ಸನ್ ಎಷ್ಟು ಸೇಲ್ ಮಾಡಿದ್ದಾರೆ. ಸೊ ಡೇಟ್ ಕೂಡ ಬೇಕಾಯಿತು ಅಂದರೆ ನೀವು ಹಾಕಿ ಇಲ್ಲಿ ಡೇಟ್ ಆಫ್ ಸೇಲ್ನ ಈ ಜಾಗದಲ್ಲಿ. ಸೊ ಯಾವ ಬ್ರ್ಯಾಂಚ್ನಲ್ಲಿ ನೋಡಿ, ಯಾವ ಬ್ರ್ಯಾಂಚ್ನಲ್ಲಿ ಯಾರು ಎಷ್ಟನ್ನು ಸೇಲ್ ಮಾಡಿದ್ದಾರೆ, ಯಾವ ಡೇಟ್ಗೆ ಸೇಲ್ ಮಾಡಿದ್ದಾರೆ, ಹಾಗೂ ಟೋಟಲ್ ಎಷ್ಟು ಆಯಾ ಡೇಟ್ನ, 1 ಜನವರಿಗೆ ಎಷ್ಟು ಬಂತು, 2 ಜನವರಿಗೆ ಟೋಟಲ್ ರೆವೆನ್ಯೂ ಎಷ್ಟು ಬಂತು. ರೈಟ್, ಓಕೆ. ಸೊ ಗೊತ್ತಾಗ್ತಿದೆಲ್ಲ ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ, ಜಸ್ಟ್ ಫಾಲೋ ಮಾಡಿ, ಏನಾದರೂ ಡೌಟ್ ಬಂದರೆ ಕೆಳಗಡೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಓಕೆ, ಈಗ ಪ್ರಾಡಕ್ಟ್ನ ಡೀಟೇಲ್ಸ್ ತಿಳ್ಕೊಳ್ಳೋಣ, ಅಂದರೆ ಯಾವ್ಯಾವ ಪ್ರಾಡಕ್ಟ್ ಎಷ್ಟೆಷ್ಟು ಸೇಲ್ ಆಯಿತು ಅಂತ. ಸೊ ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ, ಫಸ್ಟ್ ತರ್ತೀನಿ ಕ್ಯಾಟಗರಿನ, ಅಂದರೆ ಯಾವ್ಯಾವ ಕ್ಯಾಟಗರಿನಲ್ಲಿ ಐಟಮ್ ಇದೆ, ಏರ್ ಕಂಡೀಷನ್ ಇದೆ, ಕಮ್ಯುನಿಕೇಷನ್, ರೆಫ್ರಿಜರೇಟರ್, ಸ್ಪೀಕರ್, ಟೆಲಿವಿಷನ್, ವಾಷಿಂಗ್ ಮಿಷಿನ್, ಇದ್ರ ಕೆಳಗಡೆ ನಾನು ತರ್ತೀನಿ ಪ್ರಾಡಕ್ಟ್ ನೇಮ್. ಸೊ ನೋಡಿ, ACನಲ್ಲಿ ಇಷ್ಟು ಐಟಮ್ಸ್ ಇದೆ, ಕಮ್ಯುನಿಕೇಷನ್ ಅಂದರೆ ಮೊಬೈಲ್ಸಲ್ಲಿ ಇಷ್ಟು ಐಟಮ್ಸ್ ಇದೆ, ಫ್ರಿಜ್ನಲ್ಲಿ ಇಷ್ಟಿದೆ, ಸ್ಪೀಕರ್ಸಲ್ಲಿ ಇಷ್ಟು, ಟೆಲಿವಿಷನ್ ಇಷ್ಟು, ವಾಷಿಂಗ್ ಮಿಷಿನಲ್ಲಿ ಇಷ್ಟಿದೆ. ಸೊ ಎಷ್ಟು ಸೇಲ್ ಆಯಿತು ನೋಡಬೇಕು. ಸೊ ನಾನೀಗ ಏನು ಮಾಡ್ತೀನಿ, ಟೋಟಲ್ ರೆವಿನ್ಯೂ ತಂದಿಲ್ಲ ಹಾಕ್ತೀನಿ. ಸೊ ಯಾವ್ಯಾವುದು ಎಷ್ಟೆಷ್ಟಿಗೆ ಸೇಲ್ ಆಯಿತು ಅಷ್ಟು, ಅದ್ರ ಮುಂದೆ ಪೇಮೆಂಟ್ ಟೈಪ್ನ ಕೂಡ ತರ್ತೀನಿ, ಅದನ್ನು ನಾನು ರೋ ಲೇಬಲ್ ಕೆಳಗಡೆ ಹಾಕ್ತೀನಿ. ಸೊ ನೋಡಿ, ರೋ ಲೇಬಲ್ನಲ್ಲಿ ಹಾಕಿದ ತಕ್ಷಣ ಯಾವುದು ಯಾವುದಕ್ಕೆ ಪೇಮೆಂಟ್ ಆಯಿತು. ಸೊ ನೋಡಿ, ಇಲ್ಲಿ ಹೇಗೆ ತೋರಿಸ್ತಿದೆ ಅಂದರೆ, ಕ್ಯಾಶ್ಗೆ ಪೇಮೆಂಟ್ ಆಗಿದ್ದು, ಚೆಕ್ಗೆ ಪೇಮೆಂಟ್ ಆಗಿದ್ದು. ಸೊ ಇದನ್ನು ನಾನು ಕಾಲಮ್ ಲೇಬಲ್ಗೆ ಹಾಕ್ತೀನಿ, ಯಾವುದು ಪೇಮೆಂಟ್ ಟೈಪ್ನ. ಸೊ ನೋಡಿ, ಇಲ್ಲಿ ಕಾಲಮ್ ಲೇಬಲ್ಗೆ ಹೋಯಿತು, ಅಥವಾ ಪೇಮೆಂಟ್ ಟೈಪ್ನ ತಂದು ರಿಪೋರ್ಟ್ ಫಿಲ್ಟರ್ಗೆ ಹಾಕ್ತೀನಿ. ರೈಟ್, ಸೊ ಈಗ ನೋಡಿ, ಪೇಮೆಂಟ್ ಟೈಪ್ ಬಂತು,
ಕ್ಯಾಶಿಂದ ಬಂದಿದ್ದು ನಾನು ಚೆಕ್ ಮಾಡಬೇಕು. ಓಕೆ, ಸೊ ನೋಡಿ ಇಷ್ಟು ಕ್ಯಾಶಿಂದ ಬಂದಿದ್ದು, ಚೆಕ್ಕಿಂದ ಬಂದಿದ್ದು ನೋಡಬೇಕು. ಸೊ ಇಷ್ಟು ಚೆಕ್ಕಿಂದ ಬಂದಿದ್ದು, ಡೆಬಿಟ್ ಕಾರ್ಡಿಂದ ಕ್ರೆಡಿಟ್ ಕಾರ್ಡಿಂದ ಬಂದಿದ್ದು ನೀವು ಇದೆ ಫಿಲ್ಟರ್ ಮಾಡಿ ನೋಡ್ಬೋದು. ರೈಟ್, ಬೇಡಂದರೆ ರಿಮೂವ್ ಮಾಡಿ. ಇಲ್ಲಿ ನಾನು ತರ್ತೀನಿ ಸೇಲ್ಸ್ ಪರ್ಸನ್ನ, ಅಂದರೆ ಯಾವ್ಯಾವ ಸೇಲ್ಸ್ ಪರ್ಸನ್ ಎಷ್ಟು ಸೇಲ್ ಮಾಡಿದ್ರು ನೋಡಬೇಕು. ಸೊ ರಿಪೋರ್ಟ್ ಫಿಲ್ಟರ್ನಲ್ಲಿ ನಾನು ಸೇಲ್ಸ್ ಪರ್ಸನ್ ಹಾಕಿದೆ, ಅಂದರೆ ಸೇಲ್ಸ್ ಪರ್ಸನ್ ಇಲ್ಲಿ ಬಂದ. ಈಗ ಫಾರ್ ಎಕ್ಸಾಂಪಲ್ ಧನುಷ್, ಅವರೆಷ್ಟು ಸೇಲ್ ಮಾಡಿದ್ದಾರೆ ನೋಡಿ, ಯಾವ್ಯಾವ ಐಟಮ್ನ ಎಲ್ಲೆಲ್ಲಿ ಸೇಲ್ ಮಾಡಿದ್ದಾರೆ. ಡೇಟ್ ಬೇಕಾ? ಸೊ ಡೇಟ್ನೂ ತೊಗೊಂಡು ಬರೋಣ. ಡೇಟ್ ಆಫ್ ಸೇಲ್ನ ಕಾಲಮ್ನಲ್ಲಿ ಹಾಕ್ತೀನಿ ನೋಡಿ, ಯಾವ ಡೇಟ್ಗೆ ಎಷ್ಟು ಸೇಲ್ ಮಾಡಿದ್ದಾರೆ, ಯಾವ ಐಟಮ್ನ ಸೇಲ್ ಮಾಡಿದ್ದಾರೆ. ಸೊ ಗೊತ್ತಾಗ್ತಿದ್ದಲ್ಲ ಹೇಗೆ ನಾವು ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ನಾವು ಟೇಬಲ್ನ ಅರೇಂಜ್ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದು. ಆ್ಯಂಡ್ ಈ ಪಿವಟ್ ಟೇಬಲ್ನ ಹೇಗೆ ಡಿಲೀಟ್ ಮಾಡಬೇಕು, ಡಿಲೀಟ್ ಮಾಡೋದು ನೀವು ತಿಳ್ಕೊಬೇಕಲ್ವ. ಪೂರ್ತಿ ಟೇಬಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಪ್ಷನ್ಗೆ ಹೋಗಿ ಕ್ಲಿಯರ್ ಆಲ್ ಅಂತ ಕೊಟ್ಬಿಡಿ. ಆಗ ಪಿವಟ್ ಟೇಬಲ್ ಕಂಪ್ಲೀಟಾಗಿ ಡಿಲೀಟ್ ಆಗೋಗುತ್ತೆ. ಹೊಸದಾಗಿ ನೀವೇನಾದರೂ ಹಾಕೊಂಗಿದ್ರೆ ಹಾಕ್ಬೋದು ನೋಡಿ, ಕಂಪ್ಲೀಟಾಗಿ ಪಿವಟ್ ಟೇಬಲ್ ಹೋಯಿತು. ಸೊ ಬೇಡ ಅಂದರೆ ಈ ನೀವೇನು ಮಾಡ್ಬೋದು, ಈ ಶೀಟ್ನ ಡಿಲೀಟ್ ಮಾಡಿಬಿಡ್ಬೋದು. ರೈಟ್, ಸೊ ಈ ರೀತಿಯಾಗಿ ನಾವು ಪಿವಟ್ ಟೇಬಲ್ನ ಯೂಸ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ನಿಜವಾಗ್ಲೂ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇದು ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಫೇಸ್ಬುಕ್ ವಾಟ್ಸ್ಆ್ಯಪ್ನಲ್ಲಿ ಶೇರ್ ಮಾಡಿ. ಥ್ಯಾಂಕ್ ಯು.